ಕೀರ್ತನೆ 27. ನಿರ್ಭೀತ ನಿರೀಕ್ಷೆ. ನನಗೆ ಬೆಳಕು, ನನಗೆ ರಕ್ಷೆ, ಪ್ರಭುವೆ. ನಾನಾರಿಗೋ ಅಳುಕೆನು, ನನ್ನ ಬಾಳಿಗಾದಾರ, ಪ್ರಭುವೆ. ನಾನಾರಿಗೂ ಅಂಜೆನು. ಕೇಡು ಮಾಡಬಂದವರನಿಗೆ ಕೊಲೆಗಡುಕರು, ಎಡವಿ ಬಿದ್ದರು, ತಾವೇ ಅಳಿದು ಹೋದರು. ಸೇನೆ ಸಮೇತ ಶತ್ರು ಬಂದರು, ಎದೆಗುಂದೆನು. ಸಮರಕ್ಕೆದುರಾಗಿದ್ದರೂ ನಾ ಭರವಸೆಯಿಂದಿರುವೆನು. ನಾನೊಂದನ್ನು ಕೋರಿದೆ ಪ್ರಭುವಿನಿಂದ, ನಾನದನ್ನೇ ನಿರೀಕ್ಷಿಸಿದೆ ಆತನಿಂದ. ವಾಸಿಸಬೇಕು ಜೀವಮಾನವೆಲ್ಲ ನಾನಾತನ ಮಂದಿರದಲ್ಲಿ. ನಾ ತಲ್ಲೀನನಾಗಬೇಕು ಅಲ್ಲತನ ಪ್ರಸನ್ನತೆಯಲ್ಲಿ. ಕೆಡುಕಾಲದಲ್ಲಿ ಅವಿತಿಳಿಸುವುದನ್ನು ನನ್ನನ್ನು ತನ್ನ ಗುಡಾರದಲ್ಲಿ ಇರಿಸುವನು. ಮರೆಯಾಗಿ ಗರ್ಭಗುಡಿಯಲ್ಲಿ ಸುರಕ್ಷಿತ ಶಿಖರಗಳಲ್ಲಿ ಸುತ್ತಲೂ ನೆರೆದಿಹ ಶತ್ರುಗಳ ನಡುವೆ ತಲೆ ಎತ್ತಿ ನಡೆಯುವೆನು. ದೇವಾಲಯದೊಳು ಜಯ ಜಯ ಘೋಷದೊಡನೆ ಬಲಿಯರ್ಪಣೆಪಿಸುವೆನು. ಪ್ರಭುವಿಗೆ ಹಾಡುವೆನು, ವಾದ್ಯ ನುಡಿಸುತ್ತ ಕೊಂಡಾಡುವೆನು. ಪ್ರಭು ನಿನಗೆ ಮೊರೆಯಿಡುವೆನು, ಕರುಣಿಸನಗೆ ಸದುತ್ತರವನು. ಅರಸನ್ನ ಮುಖದರ್ಶನವನ್ನು ಎಂದೇ ನೀನು ಅರಸುವೆನು ಅದನೆ ಎಂದು ಮರುನುಡಿದೆ ನಾನು. ವಿಮುಖನಾಗಬೇಡ ಪ್ರಭು, ಕೋಪದಿಂದೆನ್ನ ತಳ್ಳಬೇಡಯ್ಯ. ರಕ್ಷಕ ದೇವ ಎನ್ನ ಸಹಾಯಕ ದಾಸನ ಕೈಯ ಬೇಡಯ್ಯ. ಹೆತ್ತವರು ತೊರೆದು ಬಿಟ್ಟರೇನು, ಕರ್ತನು ಪೊರೆಯದಿರನು ನನ್ನನ್ನು. ಬೋಧಿಸೆನಗೆ ಪ್ರಭು ನಿನ್ನ ಮಾರ್ಗವನ್ನು, ಶತ್ರುರಹಿತ ಹಾದಿಯಲ್ಲಿ ನಡೆಸು ಎನ್ನನ್ನು. ತಳ್ಳಬೇಡನ್ನನ್ನು ವೈರಿಗಳ ವಶಕ್ಕೆ, ಸುಳ್ಳು ಸಾಕ್ಷಿಗಳು ಕ್ರೂರಿಗಳವರನಗೆ. ಪ್ರಭುವಿನೊಳಿತೆನು ನಾ ಕಾಣುವೆ ಜೀವ ಲೋಕದೊಳು, ನಾನಿಟ್ಟಿರುವ ನಂಬಿಕೆ ನಿರೀಕ್ಷೆ ಅದರೊಳು. ಪ್ರಭುವನ್ನು ಎದುರು ನೋಡುತ್ತಿರು ಮನವೇ, ಧೈರ್ಯದಿಂದ ನಿರೀಕ್ಷಿಸುತ್ತಿರು ಎದೆಗುಂದದೆ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ.